ಒಂದು ಹಳ್ಳಿಯಲ್ಲಿ ದೊಡ್ಡ ಮರದ ಮೇಲೆ ಕಾಗಕ್ಕ ವಾಸ ಮಾಡುತ್ತಿತ್ತು. ಅದೇ ಮರದ ಕೊಂಬೆಯಲ್ಲಿ ಚಿಕ್ಕದಾದ ಮುದ್ದಾದ ಗುಬ್ಬಕ್ಕ ಕೂಡ ಇತ್ತು. ಕಾಗಕ್ಕ ತುಂಬಾ ಗರ್ವಿಷ್ಠ. ನಾನು ಬುದ್ಧಿವಂತ, ನಾನು ದೊಡ್ಡ ಹಕ್ಕಿ ಎಂದು ಸದಾ ಗುಬ್ಬಕ್ಕನನ್ನು ಹಾಸ್ಯ ಮಾಡುತ್ತಿತ್ತು. ಒಂದು ದಿನ ಭಾರೀ ಬಿಸಿಲು. ಎಲ್ಲ ಹಕ್ಕಿಗಳಿಗೆ ನೀರು ಬೇಕಾಯಿತು. ಹತ್ತಿರದಲ್ಲಿದ್ದ ಕೊಡೆಯಲ್ಲಿ ಸ್ವಲ್ಪ ನೀರು ಮಾತ್ರ ಇತ್ತು. ಕಾಗಕ್ಕ ಪ್ರಯತ್ನಿಸಿದರೂ ನೀರು ತಲುಪಲಿಲ್ಲ. ಗುಬ್ಬಕ್ಕ ಯೋಚಿಸಿತು. ಅದು ಸುತ್ತಮುತ್ತ ಕಲ್ಲುಗಳನ್ನು ತಂದಿತು. ಒಂದೊಂದಾಗಿ ಕೊಡೆಯಲ್ಲಿ ಹಾಕಿತು. ನಿಧಾನವಾಗಿ ನೀರಿನ ಮಟ್ಟ ಏರಿತು. ಕಾಗಕ್ಕ ಸಂತೋಷದಿಂದ ನೀರು ಕುಡಿತು. ಅದಕ್ಕೆ ತನ್ನ ತಪ್ಪು ಅರ್ಥವಾಯಿತು. ಗುಬ್ಬಕ್ಕ, ಕ್ಷಮಿಸು, ನೀನು ಚಿಕ್ಕದಾದರೂ ತುಂಬಾ ಬುದ್ಧಿವಂತ ಎಂದು ಹೇಳಿತು. ಗುಬ್ಬಕ್ಕ ನಗುತ್ತಾ ಹೇಳಿತು, ಗಾತ್ರ ಮುಖ್ಯ ಅಲ್ಲ, ಬುದ್ಧಿ ಮತ್ತು ಒಳ್ಳೆಯ ಮನಸ್ಸೇ ಮುಖ್ಯ. ಅಂದಿನಿಂದ ಇಬ್ಬರೂ ಉತ್ತಮ ಸ್ನೇಹಿತರಾದರು. ಕಥೆಯ ನೀತಿ: ಯಾರನ್ನೂ ಕಡಿಮೆ ಅಂದಾಜು ಮಾಡಬಾರದು. ಬುದ್ಧಿ ಮತ್ತು ಸಹಕಾರವೇ ದೊಡ್ಡ ಶಕ್ತಿ.